ನನ್ ಇಷ್ಟ ಬಂದಿದ್ರೆ ನಾನು ಹಾಕೊಂತೀನಿ, ನನಗೆ ಇಷ್ಟ ಬಂದು ಓಡಾಡ್ತೀನಿ. ನೀವ್ಯಾರ ಕಡೆ ನೀವು ಜನಗಳಿಗೋಸ್ಕರ ಬದುಕ್ತೀರಿ, ನಾನು ನನಗೋಸ್ಕರ ಬದುಕ್ತೀನಿ. ಇದುವರೆಗೂ ನಾನು ನೋಡಿ ಯಾವ ಹುಡುಗಿ ತಲೆ ತೋರ್ಸ್ಕೊಂಡು ನಾಚ್ಕೊಂಡು ಹೊಟ್ಟಾಗ್ತಾಳೋ ಅಂತ ಡೀಸೆಂಟ್ ಗೌರಮ್ಮಂದ್ರನ್ನ ತಲೆ ಎತ್ತಿ ಕೂಡ ನೋಡಲ್ಲಣ್ಣ. ಅದೇ ಚಮಕ್ ಚಮಕ್ ಅಂತ ಡೌಗಳು ಕೊಟ್ಕೊಂಡು ಪೋಸ್ಗಳು ಕೊಟ್ಕೊಂಡು ಮಿಟ್ಕಲಾಡ್ತಾರಲ್ಲ ಅಂತ ಮಿಟ್ಕಲಾಡಿಗಳನ್ನ ನಾನಲ್ಲಣ್ಣ, ಅವರೇ ನನ್ ಬಿಡಲ್ಲಣ್ಣ. ನನ್ ತಪ್ಪ ಅಣ್ಣ. ಹಣ್ಣು ಕಚ್ಚಕ್ ಮುಂಚೆ ಹೆಣ್ಣು ಬಿಚ್ಚಕ್ ಮುಂಚೆ ಬೆಲೆ ಜಾಸ್ತಿ, ಜ್ಞಾಪಕ ಇಟ್ಕೊಳ್ಳಿ. ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ನೋಡ್ರ, ಹೆಣ್ಣು ಹೊನ್ನು ಮಣ್ಣು ಅದಾಗದೆ ಒಲದು ನಮ್ಮ ಹತ್ರ ಬರ್ಬೇಕು. ನಾವು ಯಾವತ್ತೂ ಅದರಿಂದೆ ಹೋಗಬಾರದು. ಕೀರ್ತಿ, ಇವತ್ ರಾತ್ರಿ ನಿನ್ ಬೇಕು. ನಿನ್ನ ಫಿಗರ್ ನೋಡಿ ನನ್ ತಲೆ ಕೆಟ್ಟೋಗ್ಬಿಟ್ಟಿದೆ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. 7 ಕೋಟಿ ಬೆಲೆ ಬಾಳೋ ಆಸ್ತಿನ 14 ಕೋಟಿ ಕೊಟ್ಟು ಕೊಂಡ್ಕೊಂಡ್ರೋ ಬುದ್ಧಿವಂತ ದಡ್ಡ ನಾನು ಇವತ್ತೇ ನೋಡಿರೋದು. ಏನೋ ಲೆಕ್ಕ ಲೆಕ್ಕ ಅಂತಿದ್ರಲ್ಲ, ಈ ದಡ್ಡ ಬುದ್ಧಿವಂತ ಲೆಕ್ಕ ಸ್ವಲ್ಪ ಕೇಳ್ತೀರಾ? ಗಂಡಸ್ ಹಾಕೋದು ಇವತ್ತಿನ ಲೆಕ್ಕ, ಹೆಂಗಸ್ ಹಾಕೋದು ನಾಳೆ ಲೆಕ್ಕ, ಹುಡುಗರು ಹಾಕೋದು ಆಸೆ ಲೆಕ್ಕ, ಹುಡುಗಿರು ಹಾಕೋದು ಆಶ್ರಯ ಲೆಕ್ಕ, ಬಡವ್ರು ಹಾಕೋದು ದಿನದ ಲೆಕ್ಕ, ಶ್ರೀಮಂತ ಹಾಕೋದು ಹಣದ ಲೆಕ್ಕ, ಜನಗಳು ಹಾಕೋದು ನಂಬಿಕೆ ಲೆಕ್ಕ, ಪುಡಾರಿಗಳು ಹಾಕೋದು ಓಟಿನ ಲೆಕ್ಕ, ಎಲ್ರು ಹಾಕೋದು ತಪ್ಪು ಲೆಕ್ಕ, ಭಗವಂತ ಹಾಕೋದು ಪಾಪದ ಲೆಕ್ಕ, ಈ ಸಿದ್ಧ ಹಾಕೋದು ಪಕ್ಕಾ ಲೆಕ್ಕ. ಕೂಡಿ ಕಳೆದು ಬಾಕ್ಸಿ ಗುಣಿಸಿ ನೋಡಿ, ಲೆಕ್ಕ ಕರೆಕ್ಟ್ ಆಗಿದೆ. ವೆಂಕು ಎತ್ತ ಗಾಡಿ. ಬಿಟ್ಬಿಡು, ನಿನ್ನ ಪ್ರಾಣ ಬಿಟ್ಬಿಡು. ಬೇಕಾದ್ರೆ ಬಿಟ್ಬಿಡ್ತೀನಿ. ನಿನಗೋಸ್ಕರ ನಾನು ಏನೆಲ್ಲ ಮಾಡಿದೆ, ಅಸಾಧ್ಯವಾದೆಲ್ಲ ಸಾಧ್ಯ ಮಾಡಿದೆ, ವಿಧಿಲಿಖಿತನೇ ಚೇಂಜ್ ಮಾಡಿದೆ. ದಯವಿಟ್ಟು ಅದೊಂದು ಮಾತ್ರ ಕೇಳ್ಬೇಡ. ಟೈಮ್ ಆಗ್ತಾ ಇದೆ. ಯಾವ ಹುಡುಗಿಗೂ ರೈಟ್ಸ್ ಇಲ್ಲ ನಾನು ಲವ್ ಮಾಡೋಣ ಅಂತ ಹೇಳೋದಕ್ಕೆ. ನೀನ್ ಲವ್ ಮಾಡ್ರೆ ನಾನು ಲವ್ ಮಾಡಿದ್ರೆ ಅದು ಸ್ವಾರ್ಥದ ಲವ್. ನೀನ್ ಲವ್ ಮಾಡೇ ಬಿಡು, ನಾನು ಲವ್ ಮಾಡ್ತಾನೆ ಇರ್ತೀನಿ. ಅದು ಓಮ್ ಲವ್. ತುಂಬಾ ಯೋಚನೆ ಮಾಡಿದ್ಮೇಲೆ ನನಗ್ ಗೊತ್ತಾಗಿದ್ದು ಯೋಚನೆ ಮಾಡಬಾರ್ದು ಅಂತ. ಅಂದ್ರೆ ನೋಡಿ, ಇದೇ ಪ್ರಾಬ್ಲಮ್. ಈ ಕ್ವಶನ್ ಇದೆಯಲ್ಲ, ಇದೇ ಹುಳ. ಯಾಕೆ, ಏನು, ಹೇಗೆ, ಈ ತರ ಕ್ವಶನ್ ಕೇಳೋದ್ ಬಿಟ್ಬಿಟ್ರೆ ಲೈಫಲ್ಲೆಲ್ಲ ಬರೀ ಆನ್ಸರೇ ಇರುತ್ತೆ. ಈ ಆನ್ಸರ್ನೇ ಪ್ರೆಸೆಂಟ್, ಇದೇ ಸತ್ಯ. ಈಗ ಈ ಕ್ಷಣ ನಾವಿಬ್ರು ಇಲ್ಲಿ ಕೂತಿದೀವಿ, ಇದೇ ಬದುಕು. ಗೆದ್ದೋನ್ನ ಎಲ್ರು ನಮ್ಮೋನು ಅಂತಾರೆ. ಗೆಲ್ಬೇಕು ಅಂತ ಪ್ರಯತ್ನ ಪಡೋನ್ ಮಾತ್ರ ಯಾರು ಎನ್ಕರೇಜ್ ಮಾಡಲ್ಲ. ಈ ಪ್ರಪಂಚದಲ್ಲಿ ತುಂಬಾ ಒಳ್ಳೆ ವ್ಯಕ್ತಿಗಳು, ದೊಡ್ಡ ವ್ಯಕ್ತಿಗಳು ಅನ್ಸ್ಕೊಂಡಿರ್ತಾರಲ್ಲ, ಅವರಲ್ಲೂ ಮಹಾನ್ ಕಷ್ಟ ಲೋಪಗಳು ಇರ್ತಾರೆ. ಆದ್ರೆ ಈ ಪ್ರಪಂಚಕ್ಕೆ ಗೊತ್ತೇ ಆಗಲ್ಲ. ಅದೇ ತರ ತುಂಬಾ ಕೆಟ್ಟವರು ಅನ್ಸ್ಕೊಂಡಿರೋರ್ಗು ಒಳ್ಳೆ ಮನ್ಸಿರುತ್ತೆ, ಅದು ಈ ಪ್ರಪಂಚಕ್ಕೆ ಗೊತ್ತಾಗಲ್ಲ. ನಾಟಕ ಆಡೋ ನನ್ನ ಮಕ್ಕಳೇ ತಾನೇ ಒಳ್ಳೆಯವರು ಅನ್ಸ್ಕೊಳ್ಳೋದು. ನಿಯತ್ತಾಗಿ ಫ್ರಾಂಕ್ ಆಗಿರೋರ್ನ ಕೆಟ್ಟವರು ಅನ್ನೋದು ಈ ಪ್ರಪಂಚ. ಫಸ್ಟ್ ಆಫ್ ಆಲ್ ನೀನ್ ವೈಸ್ಟೋರಿಟ್ರೇ ನಮ್ಮನ್ನ ಕುಡಿಸಿ ಹಾಳು ಮಾಡೋದಲ್ದೆ ದುಡ್ಡು ಹೇಳ್ತೀಯ. ನಾವು ಕುಡಿದು ಹಾಳಾಗೋದಲ್ದೆ ನೀನ್ ದುಡ್ಡು ಕೊಟ್ಟು ಬೇರೆ ಹಾಳಾಗಬೇಕಾ? ಮಹಾತ್ಮ ಗಾಂಧಿ ಇವತ್ತು ಬದುಕಿದ್ರೆ ನೀನ್ ಫೈರ್ ಮಾಡ್ತಾ ಇರೋರು. ನಿನ್ನ ವೈಸ್ಟೋರಲ್ಲಿ ಕುಡಿದವ್ರು ಎಷ್ಟು ಜನ ಫುಟ್ಪಾತ್ ತಪ್ಪಿದ್ದಿಲ್ಲ, ಇವತ್ತು ನೀನು ಫುಟ್ಪಾತ್ ಅಲ್ಲಿ ಇಟ್ಟಿದ್ದೆ. ಇಂಥ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ. ನೀವೆಲ್ಲ ದೇವ್ರ ನೋಡ್ ಕಡೆ ಮುಗಿತೀರಾ, ಇನ್ನೊಂದ್ ಕಡೆ ಓದಿತೀರ, ನನಗೆ ಗೊತ್ತಿಲ್ವಾ? ಅದೇನಪ್ಪ ಅದು? ಇನ್ನೇನು ಮಂಗಳಾರತಿ ಕೊಟ್ರ ಅಯ್ಯೋ ಶಿವ ಅಂತ ಮುಗಿಯಲ್ವಾ ಸ್ವಾಮಿ? ಅದು ಅಗ್ನಿ ದೇವ್ರು ಮುಗಿತೀವಿ. ಅದೇ ಅಗ್ನಿ ದೇವ್ರ ಮನೆಗ್ ಬಿದ್ದಾಗ ಯಾಕೆ ಲಬಲಬ ಅಂತ ಬಾಯ್ ಮಾಡ್ಕೊಂತೀಯ? ಒಡಿ ಪಲ್ಟಿ ಮುಗಿ ಕೈ ಅದಲ್ವಾ ಭಕ್ತಿ? ನಾನು ಹುಟ್ಟಿದ ಮೇಲೆ ಕೋಟಿ ದೇವರು ಹುಟ್ಟಿದ್ದು. ಅದಕ್ಕೆ ಪ್ರತಿಯೊಬ್ರು ಕುಡಿಬೇಕು. ನಾನ್ ಕುಡ್ದಾಗೆಲ್ಲ ಅನ್ಸೋದು, ಈ ದೇಶದಲ್ಲಿ ಪ್ರತಿಯೊಬ್ರು ಕುಡ್ಕೊಂಡು ಕೆಲಾಡ್ಕೊಂಡು ಆರಾಮಾಗಿದ್ದೀವಿ, ಎಷ್ಟು ಚೆನ್ನಾಗಿರೋದು ಅಂತ. ನಮ್ಮನ್ನ ಕುಡಿಸಿ ಹಾಳು ಮಾಡೋದಲ್ದೆ ನನಗೆ ಈ ಪ್ರೀತಿ ಪ್ರೇಮ ಅಂದ್ರೆ ಆಗಲ್ಲ. ನಾನು ಬದುಕಿರೋ ದಾರಿನೇ ಬೇರೆ. ಅದಕ್ಕೆ ಪ್ರತಿಯೊಬ್ರು ಕುಡಿಬೇಕು. ನಾನು ಕುಡ್ದಾಗೆಲ್ಲ ಅನ್ಸೋದು, ಈ ದೇಶದಲ್ಲಿ ಪ್ರತಿಯೊಬ್ರು ಕುಡ್ಕೊಂಡು ತೆಲಾಡ್ಕೊಂಡು ಆರಾಮಾಗಿದ್ದೀವಿ, ಎಷ್ಟು ಚೆನ್ನಾಗಿರೋದು ಅಂತ. ನಮ್ಮನ್ನ ಕುಡಿಸಿ ಹಾಳು ಮಾಡೋದಲ್ದೆ ದುಡ್ಡು ಹೇಳ್ತೀಯ? ನಾವು ಕುಡಿದು ಹಾಳಾಗೋದಲ್ದೆ ನಿಂಗ್ ದುಡ್ಡು ಕೊಟ್ಟು ಬೇರೆ ಹಾಳಾಗಬೇಕಾ? ಆಲ್ರೆಡಿ ನುಗ್ತಾ ಇದ್ದೀನಿ.
ರೌಡಿಸಂ ಮಾಡೋದು ನಿನ್ ಕರ್ಮ, ಆದ್ರೆ ನಿನ್ನ ಲವ್ ಮಾಡೋದು ನನ್ ಧರ್ಮ. ನಾನ್ ಮಾಡ್ತಿರೋದ್ ಧರ್ಮ, ನೀನ್ ಮಾಡ್ತಿರೋದ್ ಕರ್ಮ. ಲವ್ ಅಂತೆ ಲವ್. ನಿನ್ ಹೆಸರೇನು? ನಾನು ಅಲ್ಲಲ್ಲ, ನಿನ್ ಹೆಸರು ರಾಮ ಕೃಷ್ಣ. ಐ ಹೇಳಿಲ್ವಾ? ನನ್ನ ಹೆಸರೇ ನಾನು. ಯಾಕೆ ರಾಮ ಕೃಷ್ಣ ಅಂತ ಹೆಸರಿಟ್ಕೊಳ್ಳಿ? ನನ್ನ ಹೆಸರೇ ನಾನು, ನಾನೇ ನಾನು. ಐ ಲವ್ ಯು. ಯು ಮಸ್ಟ್ ಲವ್. ಪ್ರೇಮ ಜೇನ ಚರಂಡಿಗೆ ಏಕೆ ಸುರಿಯುವೆ, ಕಾಗೆಯಲಿ ಗಾನ ಕೇಳೋ ಬಯಕೆ ಏತಕೆ, ಹಣದ ಮುಂದೆ ನಿನ್ನ ಪ್ರೇಮವೇನು ಸಾಗದು, ನೀನು ನೆನೆಸಿದಂತೆ ನಿನ್ನ ಅವಳು ಕಾಣಳು, ಆಸೆ ಏತಕೆ ನಿರಾಸೆ ಏತಕೆ, ಹುಚ್ಚನಾಗದಿರು ನೀ ಹೆಣ್ಣ ರೂಪಕ್ಕೆ. ತಾಯಿ ಕಣ್ಣೀರು ಫಿಲ್ಮ್ ನಾಗೆ ಅದ್ ಎಷ್ಟ್ ಚೆನ್ನಾಗ್ ಪಾಲ್ಟ್ ಮಾಡಿದ್ಯಮ್ಮ. ನೀನು 100 ವರ್ಷ ಚೆನ್ನಾಗ್ ಬಾಳಮ್ಮ. ಆ ಡಗ 100 ವರ್ಷ ಬದುಕ್ಬೇಕಾ? ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ. ತಾಯಿ ಕಣ್ಣೀರು ಫಿಲ್ಮ್ ನಾಗೆ ಅದ್ ಎಷ್ಟ್ ಚೆನ್ನಾಗ್ ಪಾಲ್ಟ್ ಮಾಡಿದ್ಯಮ್ಮ. ನೀನು 100 ವರ್ಷ ಚೆನ್ನಾಗ್ ಬಾಳಮ್ಮ. ಆ ಡಗ 100 ವರ್ಷ ಬದುಕ್ಬೇಕಾ? ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡೋರು ದಡ್ಡರಲ್ಲ.